ವಾಷಿಂಗ್ ಮಷಿನ್ ಕಂಡು ಹಿಡಿದಿದ್ದಾರೆ. 6 ಕೆಜಿ ಮತ್ತು 8 ಕೆಜಿ ವ್ಯಾಪ್ತಿಯಲ್ಲಿ ಲಭ್ಯವಿದೆ. ಈ ವ್ಯಾಪಕ ಜನಪ್ರಿಯತೆ ಹೊಂದಿರುವ ಈಗ ಕರ್ನಾಟಕ ಪ್ರವೇಶಿಸಲು ಯೋಜಿಸಿದೆ. ವಿತರಕತ್ವ ವಿಚಾರಣೆಗಾಗಿ ಸಂಪರ್ಕಿಸಿ. ಹೊಸ ಆವಿಷ್ಕಾರ ಮಾಡಿದ್ದಾರೆ. ವಾಷಿಂಗ್ ಮಷಿನ್ ಅನ್ನು ಕಂಡು ಹಿಡಿದಿದ್ದಾರೆ. 2 ಪ್ರತ್ಯೇಕ ವೇರಿಯಂಟ್ ಗಳಲ್ಲಿ ವಾಷಿಂಗ್ ಮಷಿನ್ ಲಭ್ಯವಿದ್ದು 6 ಕೆಜಿ ಮತ್ತು 8 ಕೆಜಿ ವೇರಿಯಂಟ್ ನಲ್ಲಿ ಮಷಿನ್ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಈಗಾಗಲೇ ಸಿಕ್ಕಾಪಟ್ಟೆ ಫೇಮಸ್ ಆಗಿರುವ ಈ ವಾಷಿಂಗ್ ಮಷಿನ್ ಕರ್ನಾಟಕ ಸೇರಿದಂತೆ ಅಖಿಲ ಭಾರತ ಪ್ರವೇಶಿಸುವುದಕ್ಕೆ, ಮಾರ್ಕೆಟ್ ಪ್ರವೇಶಿಸುವುದಕ್ಕೆ ತುದಿಗಾಲಲ್ಲಿ ನಿಂತಿದೆ. ವಿತರಕತ್ವ ಹಾಗೂ ಸಾಂಸ್ಥಿಕ ವಿಚಾರಣೆಗೆ ಗ್ರಾಹಕರು ಇವರನ್ನ ಸಂಪರ್ಕಿಸಬಹುದಾಗಿದೆ. ಸಾಮಾನ್ಯ ಜನರು ಸಹ ಈ ವಾಷಿಂಗ್ ಮಷಿನ್ ಕೊಂಡು ಯೂಸ್ ಮಾಡುವಂತ ಅವಕಾಶನ ಈ ಕಂಪನಿಯವರು ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಈ ಮಷಿನ್ ನ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಯೂಸ್ ಮಾಡುವಂತ ಮೆಟೀರಿಯಲ್ಸ್ ಎಲ್ಲಾನು ನಮಗೆ ಇಲ್ಲೇ ಲೋಕಲ್ ಅಲ್ಲಿ ಸಿಗುತ್ತೆ. ಇದರಲ್ಲಿ ನಮಗೆ 200-300 ರೂಪಾಯಿ ಮಾತ್ರ ಪ್ರಾಫಿಟ್ ಸಿಗುತ್ತೆ. ಅದನ್ನ ಯೂಸ್ ಮಾಡುವಂತ ಅವಕಾಶ ಸಿಗ್ಲಿ ಅಂತ ನಾವು ಇದನ್ನ ಮಾಡಿದೀವಿ. ಇದರಿಂದ ಜನರಿಗೆಲ್ಲ ತುಂಬಾನೇ ಸಹಾಯ ಆಗ್ತಿದೆ. ಈ ಮಷಿನ್ ಯಾರು ನೀವು ತಗೋಬೇಕು ಅಂತಿದ್ರೆ ಇಲ್ಲಿ ಡಿಸ್ಪ್ಲೇ ಆಗ್ತಿರೋ ನಂಬರ್ಸ್ಗೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ.